ಬೆಳಗಿನ ಬ್ರೇಕ್ಫಾಸ್ಟ್ ತಿಂತಿದ್ರೆ ಇದೇ ರೀತಿಯಾಗಿ ನಾವು ಡೇ ಪೂರ್ತಿ ಸ್ಮೈಲ್ ಮಾಡಿಕೊಂಡೇ ಇರಬೇಕು. ಎಸ್, ಇವತ್ತಿನ ಜೇಸ್ ಕಿಚನ್ ಅಪ್ಪಟ ಮನೆ ರುಚಿಯಲ್ಲಿ ನಾವು ಒಂದು ಟೇಸ್ಟಿಯಾದಂಥ ವೆಜ್ ಸ್ಯಾಂಡ್ವಿಚ್ ಮಾಡಿದ್ದೀವಿ. ಯಾರೆಲ್ಲ ಇದನ್ನ ಮಾಡಿ ತಿಂತಿರೋ ಖಂಡಿತವಾಗ್ಲೂ ನೀವು ಈ ರೀತಿ ಸ್ಮೈಲ್ ಮಾಡೇ ಮಾಡ್ತೀರಾ. ಇದು ಮಾಡೋದಕ್ಕೆ ತುಂಬ ಸುಲಭ, ಹಾಗೆಯೇ ಇದು ಹೈ ಫೈಬರ್ ಪ್ರೋಟೀನ್ ಡಿಶ್ ಅಂತಲೇ ಹೇಳ್ಬೋದು. ಮನೆಯಲ್ಲಿರೋ ತರಕಾರಿನ ಉಪಯೋಗಿಸ್ಕೊಂಡು ನಾವು ಸಿಂಪಲ್ಲಾಗಿ ಮಾಡ್ಬೋದು. ಮೊದಲಿಗೆ 1 ಕಪ್ಪು ಕ್ಯಾಬೇಜ್ನ ಸಣ್ಣದಾಗಿ ಹೆಚ್ಕೊಳ್ಬೇಕು. ಹಾಗೆ 1 ಫುಲ್ ಕಪ್ಪು ಕ್ಯಾರೆಟ್ ತೊಗೋಬೇಕು. 1/2 ಕಪ್ ಆನಿಯನ್, ಹಾಗೆ 1.5 ಸ್ಪೂನಷ್ಟು ಮಯೋನೀಸ್. ಇದಕ್ಕೆ ರುಚಿಯಾಗಿ ಹೆಚ್ಚೋದಕ್ಕೋಸ್ಕರ ಇಲ್ಲಿ ನಾವು ತಂದೂರಿ ಸಾಸ್ ತೊಗೊಂಡಿದ್ದೀವಿ. ಹಾಗೆ ರೆಡ್ ಟೊಮೆಟೊ ಸಾಸ್. ಇದನ್ನ ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ಟಫಿಂಗ್ಸ್ಗೆ ರೆಡಿ ಆಗುತ್ತೆ. ಹಾಗೆ ಈಗ ಖಾರಕ್ಕೋಸ್ಕರ ನಾವಿಲ್ಲಿ ಗ್ರೀನ್ ಚಿಲ್ಲಿ ಸಾಸ್ ತೊಗೊಂಡಿದ್ದೀವಿ. ಹಾಗೆಯೇ ಇದರ ಸ್ಯಾಂಡ್ವಿಚ್ ಟೇಸ್ಟ್ ಇನ್ನೂ ಸ್ವಲ್ಪ ಹೆಚ್ಚೋದಕ್ಕೋಸ್ಕರನೇ ನಾವು ಕೊತ್ತಂಬರಿ ಸೊಪ್ಪನ್ನ ಉಪಯೋಗಿಸ್ಕೊತಿದ್ದೀವಿ. ಈ ಎಲ್ಲ ಸ್ಟಫ್ನ ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಯಾವುದೇ ಕಾರಣಕ್ಕೂ ಈ ಒಂದು ಪ್ರೊಸೀಜರಲ್ಲಿ ನೀವು ಆಯಿಲ್ನ ಉಪಯೋಗಿಸ್ಕೋಬಾರ್ದು. ಕೆಲವೊಬ್ಬರು ಥಿಕ್ನೆಸ್ ಬರೋದಕ್ಕೋಸ್ಕರ ಆಯಿಲ್ನ ಕೂಡ ಉಪಯೋಗಿಸ್ಕೊಳ್ತಾರೆ. ಇದು ಯಾವುದೇ ಅವಶ್ಯಕತೆ ಇಲ್ಲ. ಈಗ ತೋರಿಸಿರುವಂಥ ಇಂಗ್ರೀಡಿಯೆಂಟ್ಸ್ನ ತೊಗೊಂಡು ನೀವು ಟೇಸ್ಟಿಯಾದಂತಹ ಸ್ಯಾಂಡ್ವಿಚ್ನ ಮಾಡ್ಬೋದು. ಈಗ ಒಂದು ಪ್ಯಾನಿಗೆ 4 ಸ್ಲೈಸಷ್ಟು ಸೈಡ್ಸ್ನ ಕಟ್ ಮಾಡಿಕೊಂಡು ಈ ರೀತಿಯಾಗಿ ನಾವು ಬಟರ್ನ ಹಾಕ್ಕೊಂಡು ನಿಧಾನವಾಗಿ ಗೋಲ್ಡನ್ ಬ್ರೌನ್ ಬರೋ ರೀತಿಯಾಗಿ ನಾವು ಫ್ರೈ ಮಾಡ್ಕೋಬೇಕು. ಹಾಗೆಯೇ ನಂತರ ನಾವು ಸ್ಟಫಿಂಗ್ಸ್ನ ಏನು ತೊಗೊಂಡಿರ್ತೀವಿ ಈ ರೀತಿಯಾಗಿ ಒಂದೊಂದೇ ಸ್ಲೈಸ್ಗೆ ಸ್ಪ್ರೆಡ್ ಮಾಡಬೇಕು. ಇನ್ನೊಂದು ಸ್ಲೈಸ್ಗೆ ನಾವು ಅದನ್ನ ಪ್ಯಾಚಪ್ ಮಾಡಿ ನಿಧಾನವಾಗಿ ಬೆಣ್ಣೆ ಅಥವಾ ಆಯಿಲಿಂದ ನಾವು ಪ್ಯಾನ್ಗೆ ಸ್ಲೋ ಫ್ಲೇಮಲ್ಲಿ ಫ್ರೈ ಮಾಡಿ ಇಟ್ಕೋಬೇಕು. ಹೀಗೆ ಪ್ರತಿಯೊಂದು ಸ್ಯಾಂಡ್ವಿಚ್ ಸ್ಲೈಸ್ನ ನಿಧಾನವಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ ನಾವು ಫ್ರೈ ಮಾಡ್ಕೋಬೇಕು. ಕೊನೆಯದಾಗಿ ನಾವು ಸ್ಮೈಲ್ ಮಾಡಿಕೊಂಡು ತಿನ್ನುವಂತಹ ರುಚಿಕರವಾದಂತಹ ವೆಜ್ ಸ್ಯಾಂಡ್ವಿಚ್ ರೆಡಿಯಾಗಿರುತ್ತೆ. ಇದು ಸಂಡೇ ಟೈಮಲ್ಲಿ 1 ಟೈಪ್ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಸ್ನ್ಯಾಕ್ಸ್ ಟೈಮಲ್ಲಿ ಮಕ್ಕಳಿಗೋಸ್ಕರ ಇದೊಂದು ಬಾಕ್ಸಲ್ಲಿ ಹಾಕ್ಕೊಟ್ರೆ ಕೂಡ ತುಂಬ ಖುಷಿಯಾಗಿಯೇ ತಿಂತಾರೆ. ಇದು ವಿಶೇಷವಾಗಿ ಚಿಕ್ಕವರಿಂದ ದೊಡ್ಡವರು ಕೂಡ ತುಂಬ ಇಷ್ಟಪಟ್ಟು ತಿನ್ಬೋದಂತಹ ಡಿಶ್ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದರೆ ಇಲ್ಲಿ ನಾವು ಎಲ್ಲ ಮನೆಯಲ್ಲೇ ಸಿಗುವಂಥ ತರಕಾರಿನ ಉಪಯೋಗಿಸ್ಕೊಂಡು ಮಾಡಿರುವಂತಹ ಸ್ಪೆಷಲ್ ಡಿಶ್.